ನಾನು ಬ್ಯಾಂಕರ್ ಬೈ ಪ್ರೊಫೆಷನ್ ಈಗ ಕರೆಂಟ್ಲಿ ನಾನು ಬೆಂಗಳೂರಿನಲ್ಲಿ ಒಂದು ನಾನ್ ಬ್ಯಾಂಕಿಂಗ್ ಫೈನಾನ್ಸ್ ಕಂಪನಿಗೆ ಆಸ್ ಅ ವೈಸ್ ಪ್ರೆಸಿಡೆಂಟ್ ವರ್ಕ್ ಮಾಡ್ತಾ ಇದ್ದೀನಿ ಬಟ್ ನನ್ನ ಹವ್ಯಾಸ ಅಂತಂದ್ರೆ ಪ್ರಕೃತಿ ಜೊತೆಗೆ ಇರೋದು ಅಥವಾ ಮೌಂಟೇನ್ಸ್ ಅನ್ನು ಏರೋದು ನನ್ನ ಹವ್ಯಾಸ ಇದೆ ಹವ್ಯಾಸನ ನಾನು ಕಂಟಿನ್ಯೂ ಮಾಡಿ ಮೊನ್ನೆ ನಾನು ಕಿಲಿಮಂಜಾರೋ ಆಫ್ರಿಕಾದ ಹೈಯೆಸ್ಟ್ ಮೌಂಟೇನ್ ನಾನು ಏರಿ ಬಂದೆ ಇದನ್ನ ರೂಫ್ ಆಫ್ ಆಫ್ರಿಕಾ ಅಂತ ಹೇಳ್ತಾರೆ ನಾನು ಆಗಸ್ಟ್ ನಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಒಂದು ಕರೆ ಕೊಟ್ಟಿದ್ರು ಘರ್ ಘರ್ ತಿರಂಗಾ ಅಂತ ಹೇಳಿ ಅದೇ ಅಭಿಯಾನನ ನಾನು ಕಂಟಿನ್ಯೂ ಮಾಡ್ಕೊಂಡು ಅದರ ಜೊತೆಗೆ ನಂದು ಒಂದು ಡ್ರೀಮ್ ಇತ್ತು ನಾನು ಕಿಲಿಮಂಜಾರು ಹತ್ತಬೇಕು ಅಂತ ಹೇಳಿ ಆಗಸ್ಟ್ 19 ರಂದು ನಾನು ನನ್ನ ಭಾರತ ದೇಶದ ಧ್ವಜನ ರೂಫ್ ಆಫ್ ಆಫ್ರಿಕಾದ ಮೇಲೆ ಹಾರಿಸಿದ ಬಹಳ ಖುಷಿ ಇದೆ ಇದೇ ಸಂತೋಷನ ನಾನು ನಿಮ್ಮ ಜೊತೆಗೆ ಎಲ್ಲರಿಗೂ ಹಂಚಿಕೊಳ್ಳಕ್ಕೆ ನಾನು ಇವತ್ತು ಕಿಲಿಮಂಜಾರೋ ಇಸ್ ಅ ಬಹಳ ವಿಚಿತ್ರವಾದ ಪರ್ವತ ಇದು ನಾವು ಯಾವುದೇ ಪರ್ವತ ಹತ್ತುವಾಗ ನಾವು ತಯಾರಿ ಮಾಡ್ಕೊಳ್ಳುವಾಗ ಒಂದ ತರದ ಕ್ಲೈಮೇಟಿಕ್ ಕಂಡೀಷನಿಂಗ್ ನಾವು ತಯಾರಿ ಮಾಡ್ತೇವೆ ಈಗ ನಾವು ಹಿಮಾಲಯಕ್ಕೆ ಹೋದ್ವಿ ಅಂತಂದ್ರೆ ಸಬ್ ಜೀರೋ ಟೆಂಪರೇಚರ್ ಗೆ ನಮ್ಮ ಮಸ್ತಿಗೆ ನಮ್ಮ ದೇಹನ ನಮ್ಮ ಮನಸ್ಸನ್ನ ನಾವು ತಯಾರಿ ಮಾಡ್ತೇವೆ ಆದರೆ ಕಿಲಿಮಂಜಾರೋಗೆ ನಾವು ಹತ್ತುವಾಗ ಐದು ತರದ ಕ್ಲೈಮೇಟಿಕ್ ಕಂಡೀಷನ್ ನಾವು ಪಾರ್ ಮಾಡಿ ನಾವು ಮುಂದೆ ಪೀಕ್ ಗೆ ಹೋಗಬೇಕಾಗುತ್ತೆ ಸೊ ಐದು ತರದ ಕ್ಲೈಮೇಟಿಕ್ ಕಂಡೀಷನ್ ಅಂತ ನಾವು ಶುರು ಮಾಡಿದಾಗ ರೈನ್ ಫಾರೆಸ್ಟ್ ಇರುತ್ತೆ ಅದಾದ್ಮೇಲೆ ಬುಷ್ ಲ್ಯಾಂಡ್ಸ್ ಬರುತ್ತೆ ಮರೂನ್ ಲ್ಯಾಂಡ್ಸ್ ಬರುತ್ತೆ ಅಂಡ್ ದೆನ್ ಆರ್ಕ್ಟಿಕ್ ರೀಜನ್ ಬರುತ್ತೆ ಅಲ್ಲಿ ಮಧ್ಯದೊಳಗೆ ಡೆಸರ್ಟ್ ಅಲ್ಪೈನ್ ಡೆಸರ್ಟ್ ಅಂತ ಹೇಳ್ತಾರೆ ಅಲ್ಪೈನ್ ಡೆಸರ್ಟ್ ಇರುತ್ತೆ ಅದಾದ್ಮೇಲೆ ನಾವು ಹಿಮಾಯಿತ ರೀಜನ್ ಗೆ ನಾವು ಹೋಗ್ತೇವೆ ಈ ತರ ಐದು ರೀಜನ್ ನಾವು ಕ್ಲಿಯರ್ ಮಾಡ್ಕೊಂಡು ಹೋಗಬೇಕಾಗುತ್ತೆ ಅದರ ಸಲುವಾಗಿ ನಮ್ಮ ದೇಹನ ನಮ್ಮ ಮನಸ್ಸನ್ನ ಅಷ್ಟೇ ಒಳ್ಳೆ ತಯಾರಿ ಮಾಡ್ಕೊಂಡು ಹೋಗಬೇಕಾಗುತ್ತೆ ಪ್ರಪಂಚಕ್ಕೆ ಈಗ ನಿಮಗೆಲ್ಲ ಪರಿಚಯಿಸೋದೇ ಸಾಧನೆ ಅಂತ ಗಿರೀಶ್ ಹುಲ್ಲೂರ್ ಅವರನ್ನ ಪರಿಚಯಿಸಿರೋದು ಅವರ ಸಾಧನೆ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಪ್ರತಿಯೊಂದು ವಿಷಯದಲ್ಲೂ ವಿಶಿಷ್ಟವಾಗಿರೋದನ್ನ ನಾನು ನೋಡ್ಕೊಂಡು ಬಂದಿದ್ದೀನಿ ಸುಮಾರು 20 25 ವರ್ಷಗಳಿಂದ ನನ್ನನ್ನ ನೋಡ್ತಾ ಇದ್ದೀನಿ ಎಲ್ಲಾ ವಿಷಯಗಳಲ್ಲೂ ವಿಶಿಷ್ಟ ವಿಶೇಷವಾಗಿ ವೃತ್ತಿಯಲ್ಲಿ ಬ್ಯಾಂಕರ್ ಆದರೂ ಸಹ ಅವರು ಒಂದು ಬ್ಯಾಂಕೇತರ ಹಣಕಾಸು ಸಂಸ್ಥೆಯಲ್ಲಿ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಾ ಇದ್ದಾರೆ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದರೂ ಸಹ ತಮ್ಮ ಹವ್ಯಾಸವನ್ನ ಜೀವಂತವಾಗಿ ಇಟ್ಕೊಂಡು ಆ ಕೆಲಸವನ್ನು ಈ ಪ್ರವೃತ್ತಿ ವೃತ್ತಿ ಪ್ರವೃತ್ತಿ ಎರಡನ್ನು ಸರಿಯಾಗಿ ದೂಗಿಸೋದ್ರಲ್ಲಿ ನಮ್ಮಣ್ಣ ಬಹಳ ಸಾಧನೆಯನ್ನು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅವರು ಆಫ್ರಿಕಾದ ಕಿಲಿಮಾಂಜಾರೋದ ಉಹುರು ಪರ್ವತವನ್ನು ಸುಮಾರು 5895 ಮೀಟರ್ಗಳಷ್ಟು ಎತ್ತರದಲ್ಲಿರುವ ಸ್ವತಂತ್ರವಾದ ಶಿಖರ ಅದು ಉಹುರು ಪರ್ವತ ಅದನ್ನು 6 ರಿಂದ 8 ದಿನಗಳವರೆಗೆ ಏರಬೇಕು 0 ಡಿಗ್ರಿಯಿಂದ ಸುಮಾರು -30 ಡಿಗ್ರಿ ವರೆಗೆ ತಾಪಮಾನ ಹೆಚ್ಚು ಕಡಿಮೆ ಆಗುತ್ತೆ ಪ್ರತಿದಿನ ಟ್ರ್ಯಾಕ್ ಮಾಡಿದಾಗಲೂ ಸಹ ಬೇರೆ ಬೇರೆ ಹವಾಮಾನ ವೈಪರೀತ್ಯಗಳನ್ನು ಅವರು ಎದುರಿಸಬೇಕಾಗುತ್ತೆ ಇಂಥದಕ್ಕಾಗಿ ಅವನು ಹೇಳ್ತಾರಲ್ಲ ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸು ಅಂಥೇಳಿ ಅದಕ್ಕಾಗಿ ಅವನ ವ್ಯಾಪಕ ಸಿದ್ಧತೆ ಎಷ್ಟು ವಿಚಿತ್ರವಾಗಿತ್ತು ಅಂದರೆ ವಿಶಿಷ್ಟವಾಗಿತ್ತು ಅಂದರೆ ನಾನು ಅವನು ಟ್ರ್ಯಾಕ್ ಮಾಡ್ಕೊಂಡು ಬಂದಾಗ ಕೇಳಿದೆ ಅಲ್ಲಿ ಕ್ಯಾಬ್ನಲ್ಲಿರುವ ಪ್ರತಿಯೊಬ್ಬರಿಗಿಂತನೂ ಅವನ ಆಕ್ಸಿಜನ್ ಲೆವೆಲ್ ತುಂಬ ಚೆನ್ನಾಗಿತ್ತು ಅಂಥೇಳಿ ಎಷ್ಟೋ ಅವಘಡಗಳು ಸಂಭವಿಸ್ತಾ ಇದ್ವು ಕಣ್ಣಿನೆದುರಿಗೆ ಎಷ್ಟೋ ಸಾರಿ ಅವರ ಮನಸ್ಸು ದೇಹ ಅವರ ಜೊತೆ ಗೂಡ್ತಾ ಇರಲಿಲ್ಲ ಆದರೆ ಅಮೃತ ಮಹೋತ್ಸವಕ್ಕಾಗಿ ನಮ್ಮ ಪ್ರಧಾನಿಯವರು ಒಂದು ಕರೆ ಕೊಟ್ಟಿದ್ರು ನಿಮಗೆಲ್ಲ ಗೊತ್ತಿದೆ ಹರ್ ಘರ್ ತಿರಂಗ ಘರ್ ಘರ್ ತಿರಂಗ ತಿರಂಗಕ್ಕೆ ಸಾಥ್ ಸೆಲ್ಫಿ ಅಂತ ಹೇಳಿ